ವೆಲ್ಕಮ್ ಟು ಡಿಂಪು ದೀಕ್ಷಾ ಮಿನಿ ವ್ಲಾಗ್ಸ್. ಇದೇನು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇದು ನನ್ನ ಸಿಸ್ಟರ್ ಬೇಬಿ ಶವರ್ಗೆ ಮಾಡ್ತಾ ಇರೋವಂತಹ ಸರ್ಪ್ರೈಸ್ ಗಿಫ್ಟ್. ಇದನ್ನು ಪ್ರಿಪೇರ್ ಮಾಡೋದೇ ದೊಡ್ಡ ಕೆಲಸ ಆಗೋಯ್ತು ನನಗಂತೂ. ಇದಕ್ಕೆ ನಮ್ಮ ಹಸ್ಬೆಂಡು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಸ್ವಲ್ಪ ಜಾಸ್ತಿ ಅಲ್ಲ. ಇದನ್ನೆಲ್ಲ ಮುಗಿಸಿ ನಾನಿವಾಗ ರೆಡಿಯಾಗಿ ಅವ್ರ ಊರಿಗೆ ಹೊರಡಬೇಕಿತ್ತು. ನನ್ನ ಚಿಕ್ಕ ತಂಗಿ ಮನೆಗೆ ಹೋಗಿ ಅಲ್ಲಿಂದ ಮೈಸೂರಿಗೆ ಹೊರಡಬೇಕಿತ್ತು. ನೋಡಿ, ಲಾಸ್ಟಿಗೂ ಇದು ಪ್ರಿಪೇರ್ ಆಗಿ ಲಾಸ್ಟ್ ಫಿನಿಶಿಂಗ್ ನಿಮಗೀಗ ತೋರಿಸ್ತೀನಿ ಹೇಗೆ ರೆಡಿ ಆಯಿತು ಅಂತ. ಇದೇ ಫಿನಿಶಿಂಗ್ ಟಚ್ಚು. ಈಗ ಹೊರಟ್ವಿ, ನಾನು ನನ್ನ ಮಗಳು ಇಬ್ಬರು ಮಕ್ಕಳನ್ನು ಕರ್ಕೊಂಡು ಮೈಸೂರಲ್ಲಿ ಟ್ರೈನ್ ಕ್ಯಾಚ್ ಮಾಡಬೇಕಿತ್ತು. ನನ್ನ ಸಿಸ್ಟರ್ ಊರು ಬಂದು ಮೈಸೂರು ಹತ್ರ ಒಳಗೆ ವಿಲೇಜ್ ಬಂದು. ದೆನ್ ಎಲ್ಲ ಹೊರಟ್ವಿ. ನೋಡಿ, ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ರೈಲ್ವೆ ಸ್ಟೇಷನಲ್ಲಂತೂ ತುಂಬ ಜನ, ಏಕೆಂದರೆ ನಾನು ಜಾಸ್ತಿ ಟ್ರೈನಲ್ಲಿ ಓಡಾಡಿ ಅಭ್ಯಾಸ ಇಲ್ಲ. ಹಂಗೂ ಹಿಂಗೂ ಹೆಂಗೋ ಬಂದ್ವಿ. ಈಗ ನನ್ನ ಸಿಸ್ಟರ್ ನೋಡಿ ಇಲ್ಲಿದ್ದಾಳೆ, ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದಾಳೆ. ನಿಜವಾಗ್ಲೂ ಮಕ್ಕಳನ್ನೆಲ್ಲಾದರೂ, ಅದು ಈ ಫ್ರೀ ಬಸ್ ಇರೋ ಟೈಮಲ್ಲಿ ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು ಅಂದರೆ ತುಂಬ ಕಷ್ಟ. ಯಪ್ಪ, ನನಗಂತೂ ಮಕ್ಕಳು ಕರ್ಕೊಂಡು 4 ಜನ ಮಕ್ಕಳು, ನಾವಿಬ್ಬರು, ಯಪ್ಪ ಕರ್ಕೊಂಡು ಸ್ಟೇಷನ್ವರೆಗೂ ಬರೋ ಅಷ್ಟರಲ್ಲಿ ತುಂಬ ಸುಸ್ತೇ ಆಗೋಯಿತು. ಏಕೆಂದರೆ ತುಂಬ ಟ್ರಾವೆಲ್ ಕಮ್ಮಿ ನಾವು ಮಾಡೋದು. ನೋಡಿ, ಮಕ್ಕಳೆಲ್ಲ ಹಂಗೂ ಹಿಂಗೂ ಹೆಂಗೋ ಟ್ರೈನ್ ಬಂತು, ಟ್ರೈನ್ ಹತ್ತಿ ನನ್ನ ಮಗಳು, ನನ್ನ ಚಿಕ್ಕ ಮಗ ಅಂತೂ ತುಂಬ ಅಳ್ತಾ ಇದ್ದ. ಏಕೆಂದರೆ ಟ್ರೈನಲ್ಲಿ ಯಾವ ತಿಂಡಿ ಬಂದರೂ ನನಗೆ ಬೇಕು ಅಂತ ತುಂಬ ಆಟ ಮಾಡ್ತಾ ಇದ್ದ. ನೋಡಿ, ಇಬ್ಬರು ಆಟ ಆಡ್ತಾ ಇದ್ದಾರೆ. ನನ್ನ ಚಿಕ್ಕ ಮಗಳು ಸ್ನ್ಯಾಕ್ಸ್ ರಾಣಿಯವಳು. ಹಂಗೂ ಹಿಂಗೂ ಬಂದ್ವಿ, ಇಳಿದ್ವಿ. ಈಗ ನನ್ನ ತಂಗಿ ಮನೆಗೆ ರೀಚ್ ಆಗ್ತಾಯಿದ್ದೀವಿ. ನನ್ನ ತಂಗಿ ಹಸ್ಬೆಂಡ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ತುಂಬ ಮಳೆ ಅಂದರೆ ಮಳೆ ಮೈಸೂರಂತೂ. ಆಗಲೇ ನನ್ನ ಮಕ್ಕಳಿಗೆಲ್ಲ ನಿದ್ದೆ ಬರ್ತಾ ಇದೆ. ನೋಡಿ, ಎಲ್ಲರನ್ನೂ ಅದು ನನ್ನ ಮೈದನ್ನ ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಪಾಪ ಪಿಕ್ ಮಾಡೋಕ್ಕೆ 8:30 ಸಮಥಿಂಗ್ ಆಗಿತ್ತು. ಬಂದ್ವಿ, ರೀಚ್ ಆದ್ವಿ ಮನೆಗೆ. ನೋಡಿ, ನನ್ನ ಸಿಸ್ಟರ್ ಆಗಲೇ ನಿಂತಿದ್ದಾಳೆ. ಬೇಬಿ ಶವರ್ ಬ್ಯೂಟಿ ಅವಳೇನೆ. ದೆನ್ ಪಾಪ ಅವ್ರ ಮನೇಲಿ ಎಲ್ಲ ಇಷ್ಟೊಂದು ಮಳೆವರೆಗೂ ಏನು ಮಾಡ್ತಾಯಿದ್ರಿ ಅಂತೆಲ್ಲ ಕೇಳಿದ್ರು. ಎಲ್ಲ ಮಳೇಲಿ ಸ್ವಲ್ಪ ನೆಂದೋಗಿದ್ವಿ. ನನ್ನ ಸಿಸ್ಟರ್ ನೋಡಿ ಏನೋ ಹೇಳ್ತಾ ಇದ್ದಾರೆ. ದೆನ್ ಅವ್ರ ಮನೇಲಿ ಎಲ್ಲರಿಗೂ ಹಾಯ್ ಮಾಡಿ, ನನ್ನ ಮಕ್ಕಳಿಗೆ ಊಟಕ್ಕೆ ಟೈಮ್ ಆಯಿತು, ಊಟ ಮಾಡಿಸಿ ಅಂತ ಅಂದರು. ನೋಡಿ, ನನ್ನ ಸಿಸ್ಟರ್ ಆರ್ಗ್ಯೂ ಮಾಡ್ತಾ ಇದ್ದಾಳೆ ಸ್ಯಾರಿ ತಂದಿರೋದಕ್ಕೆ. ದೆನ್ ಥ್ಯಾಂಕ್ ಯು ಫಾರ್ ವಾಚಿಂಗ್. ಟುಮಾರೋ ಸಿಗೋಣ. ಬಾಯ್.